ಕನಸು ನನಸಾಗಬೇಕೆ ಹೊರತು ನಶಿಸಿ ಹೋಗ್ಬಾರ್ದು ಕಣೆ. ಇತರ ನಾನು ಕೂಡ ನಿನ್ನೆಲ್ಲ ತುಂಬಾ ತುಂಬಾ ಚೆನ್ನಾಗಿ ಮಹಾರಾಣಿ ತರ ನೋಡ್ಕೊಳ್ತೀನಿ ಕಣೆ, ಓಕೆನಾ? ಥ್ಯಾಂಕ್ ಯು ಸೋ ಮಚ್. ನಿನ್ನಂತ ಪ್ರೇಮಿನ ಪಡೆದಿದ್ದಕ್ಕೆ ನನ್ನ ಜನ್ಮ ಸಾರ್ಥಕ ಆಯ್ತು. ಮಾತಿಗೆ ಮುಂದುವರಿಸ್ತಾ ಇದೀವಿ, ಕಾಲೇಜಿಗೆ ಟೈಮ್ ಆಯ್ತು. ಬಹುಗುಣ ಕಾಲೇಜ್ಗ ಇಷ್ಟು ಬೇಗನಾ? ಏ ನೋಡು ಇಂಚರ, ಟೈಮ್ ಆಗಿದೆ. ಕಾಲೇಜಿಗೆ ಹೋಗೋಕ್ಕಿಂತ ಮುಂಚೆ ಏನು ಇಲ್ವಾ? ಕರಿತಾಳೆ ಕನ್ನಡ ಕಣ್ಣಾಯಿ ಚಲೇ ಖುಷಿ.
ಸಿಕ್ಕಿದ್ರೆ ಓಕೆ, ಸಿಗದಿದ್ರೆ ನೋ ಪ್ರಾಬ್ಲಮ್. ಯಾವ್ದಾದ್ರು ಸ್ವಂತ ಬಿಸ್ನೆಸ್ ಮಾಡಿ
ಜೀವನ ಸಾಗಿಸ್ತೀನಿ. ಸರಿ ನಿನ್ ಏನ್ ಮಾಡ್ಬೇಕಂತಿದ್ಯಾ? ಸೂಪರ್ ಗಣ, ನನ್ಗೂ ನಿನ್ ತರನೇ ಸ್ವಂತ ಬಿಸ್ನೆಸ್ ಮಾಡಬೇಕನ್ನೋ ಮನ್ಸಿದೆ ಗಣ. ಇವನಿಬ್ರು ಗೆಳೆಯರು ಸಿಕ್ಬಿಟ್ರೆ ಮಾತು ಮುಗ್ದೋಯ್ತು. ಅಲ್ರು ನೀವಿನ ಮನಸ್ಸಿನ ಭಾವನೆ ಹೇಳ್ಕೊಂಡ್ರಿ, ಇಬ್ರು ಬಿಸ್ನೆಸ್ ಮಾಡ್ತೀನಿ ಅಂತ. ನೀನ್ ಕೆಲ್ಸ ಮಾಡ್ತೀಯಾ? ಮೊದ್ಲು ನನ್ನ ಫ್ರೆಂಡ್ ನ ಮದುವೆ ಆಗಿ ಅವನ ಜೊತೆ ಸುಖ ಸಂಸಾರ ಮಾಡಿ ಅವನಿಗೆ ಒಂದು ಒಳ್ಳೆ ಗಂಡು ಮಗು ಕೊಟ್ರೆ ಸಾಕು ನೋಡು. ಅದಕ್ಕೆ ಏನೋ ನೀನು ಅಂತ ತಮಾಷೆ ಏನು ಕಡಿಮೆ ಇಲ್ಲ ನೋಡಿ ಹೇಳೋ. ಗೊತ್ತಿನ್ನೇನೆ ಅಲ್ಲ, ನಿಮ್ ತಂದೆ ನೋಡಿದ್ರೆ ಆ ಗರ್ಭ ಶ್ರೀಮಂತರು, ನೀನ್ ಬೇರೆ ಒಬ್ಳೆ ಮಗಳು, ಕುಂತು ತಿಂದ್ರು ಕರಗಲಾರದ ಆಸ್ತಿ ಬೇರೆ. ಅದ್ರಲ್ಲೂ ಈ ನನ್ನ ಗೆಳೆಯ ಅವನು ಸ್ವಂತ ವರ್ಕ್ಶಾಪ್ ಇಟ್ಟು ಕೈ ತುಂಬಾ ಸಂಪಾದನೆ ಮಾಡಿ ನಿನ್ನ ಮಾರಾಣಿ ತರ ನೋಡ್ಕೊಳ್ತಾನೆ ಅನ್ನೋದ್ರಲ್ಲಿ ಡೌಟೇ ಇಲ್ಲ ನೋಡು. ಮಾತಾಡಿ ಸಾಕು, ಮುಂಚೆ ಫೈನಲ್ ಎಕ್ಸಾಮ್ ಹತ್ರ ಬರ್ತಿದೆ, ಆಮೇಲೆ ಮದುವೆ ಸಂಸಾರ ಅದು ಇದು ಯೋಚನೆ ಮಾಡಿದ್ರಾಯ್ತು. ಬನ್ನಿ ಬನ್ನಿ ಹೋಗೋಣ ಕಾಲೇಜಿಗೆ.